ರಾಗಿ ಮುದ್ದೆ, ರಾಗಿ ಗಂಜಿ ಹಾಗೂ ಕಿರುಧಾನ್ಯಗಳ ಬಗ್ಗೆ ಬೆಂಗಳೂರಿಗರಲ್ಲಿ ಆರೋಗ್ಯದ ಅರಿವನ್ನು ಮೂಡಿಸಲು ದಶಮುಖ ಸಾಮಾಜಿಕ ಸೇವಾ ಟ್ರಸ್ಟ್ ಮುಂದಾಗಿದೆ. ಪಿಜ್ಜಾ ಬರ್ಗರ್ ತಿನ್ನೋದು ಬಿಡಿ, ರಾಗಿ ಮುದ್ದೆ ತಿಂದು ಆರೋಗ್ಯವಾಗಿರಿ ಎಂಬ ಶೀರ್ಷಿಕೆ ಅಡಿಯಲ್ಲಿ ನಾಟಿ ಕೋಳಿ ಸಾಂಬಾರ್ನಲ್ಲಿ ರಾಗಿ ಮುದ್ದೆ ಉಣ್ಣುವ ಸ್ಪರ್ಧೆಯನ್ನು ಆಯೋಜಿಸಿದೆ. ಹಾಗಾದರೆ ಈ ಸ್ಪರ್ಧೆಯ ಝಲಕ್ ಹೇಗಿದೆ ನೋಡ್ಕೊಂಬರೋಣ, ಬನ್ನಿ. ಪ್ಲೇಟ್ನಲ್ಲಿ ರಾಗಿ ಮುದ್ದೆ, ಬಿಸಿ ಬಿಸಿ ನಾಟಿ ಕೋಳಿ ಸಾರು, ಆಹಾ, ಇಷ್ಟಿದ ಮೇಲೆ ಕಾಯೋದುಂಟೆ ಸ್ವಾಮಿ, ಕಣ್ಣು ಮುಚ್ಕೊಂಡು ಬಾರಿಸೋದೆ, ಅದು ಸೆಕೆಂಡ್ ಗ್ಯಾಪು ಇಲ್ಲದೆ ಒಂದಾದ್ಮೇಲೆ ಒಂದು ರಾಗಿ ಮುದ್ದೆ, ಲಬಕ್ ಸ್ವಾಹ ಗುಳುಂ ಸ್ವಾಹ. ರಾಗಿ ಮುದ್ದೆ ನಾಟಿ ಕೋಳಿ ಸಾರ್ಗಿಂತ ಬೆಸ್ಟ್ ಫುಡ್ ಕಾಂಬಿನೇಷನ್ ಮತ್ತೊಂದಿರೋದಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಮನೆಯಲ್ಲಿ ಹಾಗೆ ಸುಮ್ಮನೆ ಮಾಡಿದ್ರೇ ಚೆನ್ನಾಗಿ ಬ್ಯಾಟಿಂಗ್ ಮಾಡೋರು ನಮ್ಮ ಜನ. ಇನ್ನು ಕಾಂಪಿಟೇಷನ್ ಅಂದ್ರೆ ಬಿಡೋ ಮಾತುಂಟ, ನೋ ವೈ, ಚಾನ್ಸೇ ಇಲ್ಲ, ಗುಳುಂ ಗುಳುಂ ಅಂತ ಬಾರಿಸೋದೆ. ಈ ರೀತಿ ನಾಟಿ ಕೋಳಿ ಸಾರಿನ ಜೊತೆ ರಾಗಿ ಮುದ್ದೆ ತಿನ್ನೋ ಕಾಂಪಿಟೇಷನ್ ನಡೆದಿದ್ದು ಜಯನಗರದ ಯಡಿಯೂರ್ನ ಬಿಬಿಎಂಪಿ ಸಮುದಾಯ ಭವನದಲ್ಲಿ. ದಶಮುಖ ಸಾಮಾಜಿಕ ಸೇವೆ ಟ್ರಸ್ಟ್ ಇವತ್ತು ನಾಟಿ ಕೋಳಿ ಸಾಂಬಾರ್ನಲ್ಲಿ ರಾಗಿ ಮುದ್ದೆ ಉಣ್ಣುವ ಸ್ಪರ್ಧೆ ಏರ್ಪಡಿಸಿತ್ತು. ಈ ಮ್ಯಾಟ್ರ್ ಗೊತ್ತಾಗ್ತಿದ್ದಂತೆ ಮುದ್ದೆ ಪ್ರಿಯ ಜಿಲ್ಲೆಗಳಾದ ಮಂಡ್ಯ, ಹಾಸನ, ರಾಮನಗರ, ತುಮಕೂರು ಸೇರಿದಂತೆ ವಿವಿಧ ಜಿಲ್ಲೆಗಳಿಂದ ಸ್ಪರ್ಧಿಗಳು ಆಗಮಿಸಿದ್ರು. ಒಟ್ಟು 27 ಮಂದಿ ಸ್ಪರ್ಧಿಗಳು ಕೈಗೂ ಬಾಯಿಗೂ ಸಿಕ್ಕಾಪಟ್ಟೆ ಕೆಲಸ ಕೊಟ್ಟು ಹೊಟ್ಟೆನ ಗಡದ್ದಾಗಿ ತುಂಬಿಸ್ಕೊಂಡ್ರು. ವಿಶೇಷ ಏನಂದ್ರೆ ಬೆಂಗಳೂರಿನ ಈ ಒಂದು ತಾಂತ್ರಿಕ ನಗರದಲ್ಲಿ ಪಿಜ್ಜಾ ಬರ್ಗರ್ ತಿನ್ನೋದು ಬಿಡಿ, ರಾಗಿ ಮುದ್ದೆ, ರಾಗಿ ಗಂಜಿ ಕುಡಿರಿ ಅನ್ನೋ ಒಂದು ಘೋಷಣೆಯೊಂದಿಗೆ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಇವತ್ತೇನಾಗಿದೆ, ಇಂದಿನ ಸಮಾಜದಲ್ಲಿ ಎಲ್ಲ ಯುವಕರು, ಯುವತಿಯರು, ಮಕ್ಕಳುಗಳು ಇವತ್ತು ಬರೀ ಪಿಜ್ಜಾ ಬರ್ಗರ್ ಇಂಥ ಅವೈಜ್ಞಾನಿಕ ಆಹಾರವನ್ನು ತಿನ್ನೋದ್ರ ಮುಖಾಂತರ ಇವತ್ತು ಆರೋಗ್ಯವನ್ನು ಕೆಡಿಸ್ಕೋತಾ ಇದ್ದಾರೆ. ಅದರ ಬದಲಾಗಿ ರಾಮಧಾನ್ಯವಾದಂಥ ರಾಗಿ ಗಂಜಿ ಮತ್ತು ರಾಗಿ ಮುದ್ದೆಯನ್ನು ತಿಂದರೆ ಆರೋಗ್ಯಕರವಾಗಿರುತ್ತೆ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ದಶಮುಖ ಸಾಮಾಜಿಕ ಸೇವಾ ಟ್ರಸ್ಟಿಂದ ಆರೋಗ್ಯದ ಬಗ್ಗೆ ಅರಿವು ಮತ್ತು ಈ ಒಂದು ನಾಟಿ ಕೋಳಿ ಸಾಂಬಾರ್ನಲ್ಲಿ ರಾಗಿ ಮುದ್ದೆ ಉಣ್ಣುವ ಸ್ಪರ್ಧೆಯನ್ನು ಏರ್ಪಡಿಸಿದ್ದು. ಇನ್ನು ಕಾಂಪಿಟೇಷನ್ನಲ್ಲಿ ಭಾಗಿಯಾದವರಿಗಿಂತ ಸ್ಪರ್ಧೆ ನೋಡೋದಕ್ಕೆ ಬಂದವರೇ ಹೆಚ್ಚು. ಶಿಳ್ಳೆ ಚಪ್ಪಾಳೆ ಹುಡಿತ ತಿನ್ರು ತಿನ್ರಿ ಅಂತ ನೆರೆದಿದ್ದವರು ಸ್ಪರ್ಧಿಗಳನ್ನ ಹುರಿದುಂಬಿಸಿದ್ರು. ನಾಟಿ ಕೋಳಿ ಸಾರಿನ ಜೊತೆ 500 ಗ್ರಾಂ ತೂಕದ ಮುದ್ದೆ ಉಣಬಡಿಸಲಾಗಿತ್ತು. 15 ನಿಮಿಷದಲ್ಲಿ ಯಾರು ಜಾಸ್ತಿ ತಿಂತಾರೋ ಅವರೇ ಗೆದ್ದಂಗೆ. 57 ವಯಸ್ಸಿನ ಮುದ್ದೆ ನಗರಿ ಮಂಡ್ಯದ ಹಿರೇಗೌಡ ಯುವಕರು ನಾಚೋ ಹಾಗೆ 7 ಮುದ್ದೆ ತಿಂದು ಮೊದಲ ಬಹುಮಾನ ಗಿಟ್ಟಿಸ್ಕೊಂಡ್ರು. ಇನ್ನು 6 ಮುದ್ದೆ ತಿಂದು ಸುರೇಶ್ಗೆ ದ್ವಿತೀಯ ಬಹುಮಾನ ಸಿಕ್ತು. 5.5 ಮುದ್ದೆ ತಿಂದು ಯುವರಾಜ್ ತೃತೀಯ ಬಹುಮಾನಕ್ಕೆ ತೃಪ್ತಿ ಪಟ್ಕೊಂಡ್ರು. ಅರಕೆರೆ, ತಡಗೋಡಿ, ಹುಲ್ಕೆರೆ, ನಾಗಮಂಗಲ, ಬಸರಾಳು, ಶ್ರವಣ ಸುಂದರ, ಮತ್ತು ಮಂಗಲ, ಮತ್ತು ಇದು ಯಾವುದು ಹಾಸನ, ಚನ್ನರಾಯಪಟ್ಟಣ, ಈಗ ಇಲ್ಲಿ. ಇದನ್ನು ಹೊರತುಪಡಿಸಿದಂತೆ ಈ ಕಾರ್ಯಕ್ರಮದಲ್ಲಿ ರಾಗಿ ಕಿರುಧಾನ್ಯಗಳ ಅನುಕೂಲಗಳ ಬಗ್ಗೆ ಕೂಡ ಅರಿವು ಮೂಡಿಸಲಾಯಿತು. ಪಿಜ್ಜಾ ಬರ್ಗರ್ ಬಿಟ್ಟು ಮುದ್ದೆ ತಿನ್ನಿ, ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋ ಸಲಹೆ ಕೂಡ ಕೊಡಲಾಯಿತು. ಒಟ್ಟಿನಲ್ಲಿ ಪಕ್ಕಾ ಹಳ್ಳಿ ಸೊಗಡಿನ ಈ ಕಾಂಪಿಟೇಷನ್ನು ಸ್ಪರ್ಧಿಗಳ ಹೊಟ್ಟೆ ತುಂಬಿಸಿದ್ರೆ ಪ್ರೇಕ್ಷಕರ ಬಾಯಲ್ಲೂ ನೀರೊರಿಸಿತ್ತು. ರಘುಪಾಲ್, ನ್ಯೂಸ್ ಫಸ್ಟ್, ಬೆಂಗಳೂರು.